ರಂಧ್ರಾನ್ವೇಷಿಗಳಾದರೆ ಆಯುಷ್ಯ ವ್ಯರ್ಥ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಸಾಧು ಶಬ್ದ ಸಮುದ್ರ ಹೇ, ಸಾಧು ಶಬ್ದ ಸಮುದ್ರ ಹೇ, ಜಾಮೆ ರತನ ಸಮಾಯ್. ಮಂದ ಭಾಗ ಮುಟ್ಠಿ ಭರೆ, ಕಂಕರ ಹಾತ ಲಗಾಯ್, ಕಂಕರ ಹಾತ ಲಗಾಯ್. ವಿಚಾರಗಳು ವ್ಯಕ್ತಿಗಳಲ್ಲಿ ಭಿನ್ನವಾಗಿರುತ್ತವೆ ಎಂಬುದು ಅನುಭವ ವೇದ್ಯವಾದ ಸಂಗತಿ. ಒಂದೇ ವಿಷಯದ ಕುರಿತಂತೆ ವೈಚಾರಿಕ ಮತಭೇದಗಳಿರುವುದು ಸಹಜ. ಆದರೆ ಕೆಲವರು ಒಳ್ಳೆಯ ವಿಚಾರ ಮಾಡುತ್ತಾ ಸವಿ ಮಾತುಗಳನ್ನಾಡಿದರೆ, ಇನ್ನು ಕೆಲವರ ದುಷ್ಟತನದ ಮಾತುಗಳು ಬೇಸರ ತರಿಸುತ್ತವೆ. ಹಂಸ ಕ್ಷೀರ ನ್ಯಾಯದಂತೆ ವಿವೇಚನಾ ದೃಷ್ಟಿಯಿಂದ ಇಂಥ ವಿಷಯಗಳನ್ನು ಸ್ವೀಕರಿಸುವ ಮನೋಭಾವ ನಮ್ಮಲ್ಲಿರಬೇಕಾದುದು ಅತ್ಯಂತ ಅಗತ್ಯ. ಕೆಲವು ಸಲ ಸಜ್ಜನರ ಮಾತುಗಳು ಮೌಲ್ಯಯುತವಾಗಿದ್ದರೂ ಕೂಡ ಅವರು ಅದನ್ನು ಹೇಳುವ ಶೈಲಿ ಕಠಿಣವಾಗಿರಬಹುದು. ಹಾಗಾಗಿ ಒಳ್ಳೆಯದನ್ನು ಸ್ವೀಕರಿಸುವ ತಾಳ್ಮೆ, ಜಾಣ್ಮೆ ಎರಡೂ ನಮ್ಮಲ್ಲಿರಬೇಕಾದುದು ಅಗತ್ಯ. ಕೆಲವರ ಮಾತುಗಳು ಕಟುವಾಗಿದ್ದರೂ ಕೂಡ ಅವುಗಳ ಹಿಂದಿರುವ ಸತ್ಯವನ್ನು ತಿಳಿದು ಅದನ್ನು ಅರಗಿಸಿಕೊಳ್ಳುವ ವ್ಯವಧಾನ ನಮಗಿರಬೇಕು. ಯಾವುದೇ ವಿಚಾರಗಳು ನಮಗೆ ಹಿಡಿಸುವುದಿಲ್ಲ ಎಂಬ ಮಾತ್ರಕ್ಕೆ ಅದರಲ್ಲಿ ತಪ್ಪನ್ನು ಕಂಡುಹಿಡಿಯಬಾರದು. ಇದರಿಂದ ನಮಗೆ ಹಾನಿ ಎನ್ನುವುದನ್ನು ಮರೆಯುವಂತಿಲ್ಲ. ಸಾಧು ಸಂತರ ಮಾತುಗಳಲ್ಲಿನ ಉತ್ಕೃಷ್ಟ ವಿಚಾರಗಳು ನಮ್ಮ ಬದುಕನ್ನು ರೂಪಿಸಲು ಸಹಾಯಕಾರಿಯಾಗ್ತವೆ. ಈ ಹಿನ್ನೆಲೆಯಲ್ಲಿ ಸಂತ ಕಬೀರ್ ಹೇಳ್ತಾರೆ, ಸಂತರ ವಾಣಿ ಸಮುದ್ರದಂತೆ, ಸಂತರ ವಾಣಿ ಸಮುದ್ರದಂತೆ ರತ್ನದಿಂದ ತುಂಬಿಹುದಲ್ಲ, ಸಂತರ ವಾಣಿ ಸಮುದ್ರದಂತೆ ರತ್ನದಿಂದ ತುಂಬಿಹುದಲ್ಲ, ಅಜ್ಞಾನಿಗೆ ಮುಷ್ಟಿ ತುಂಬ ಬರೀ ಕಲ್ಲುಗಳೇ ದಕ್ಕುವವಲ್ಲ, ಬರೀ ಕಲ್ಲುಗಳೇ ದಕ್ಕುವವಲ್ಲ. ಸಾಧು ಸಜ್ಜನರ ವಾಣಿ ಕೇವಲ ಶಬ್ದಗಳ ಆಡಂಬರ ಅಲ್ಲ, ಬದಲಿಗೆ ಅವು ಜ್ಞಾನಾನುಭವದ ಮಹಾಸಾಗರ. ಅದರಲ್ಲಿ ಸದ್ಗುಣಗಳೆಂಬ ಜ್ಞಾನ ರತ್ನಗಳು ತುಂಬಿಕೊಂಡಿರ್ತವೆ. ಆದರೆ ಕೆಲವು ಅಜ್ಞಾನಿಗಳು ಮಾತ್ರ ಸಜ್ಜನರ ಮಾತುಗಳಲ್ಲಿ ದೋಷಗಳನ್ನೇ ಹುಡುಕುತ್ತಾ ರಂಧ್ರಾನ್ವೇಷಿಗಳಾಗುತ್ತಾ ಜ್ಞಾನ ಸಾಗರದಿಂದ ರತ್ನಗಳ ಬದಲು ಮುಷ್ಟಿ ತುಂಬ ಕಲ್ಲುಗಳನ್ನೇ ತರ್ತಾರೆ ಎಂದು ಕಬೀರರು ವ್ಯಂಗ್ಯವಾಡಿದ್ದಾರೆ. ಸಂತರು ಸಜ್ಜನರಲ್ಲಿ ದೋಷಗಳನ್ನು ಹುಡುಕುತ್ತಾ ಆಯುಷ್ಯ ವ್ಯರ್ಥಗೊಳಿಸುವುದು ಎಂದಿಗೂ ಸಲ್ಲ. ಅವರ ವಿಚಾರಗಳ ಹಿಂದೆ ಅಡಗಿಕೊಂಡಿರುವ ಜೀವನದ ನಿಜ ಮರ್ಮವನ್ನು ಅರಿತುಕೊಳ್ಳಬೇಕಾಗಿದೆ. ಅವರ ಜೀವನ ಸಂದೇಶಗಳನ್ನು ಅರ್ಥ ಮಾಡಿಕೊಂಡು ನಿಮ್ಮ ಜೀವನವನ್ನು ಪಾವನವಾಗಿಸಿಕೊಳ್ಳಿ ಎಂಬುದೇ ಕಬೀರರ ಸದಾಶಯ. ಅದರಂತೆ ಕೆಲವು ಸಂಗತಿಗಳು ನಮಗೆ ಕಹಿ ಅನ್ನಿಸಿದರೂ ಕೂಡ ಅವುಗಳನ್ನು ಅಮೃತವೆಂದು ತಿಳಿದುಕೊಂಡು ಸ್ವೀಕರಿಸಿದರೆ ಭವರೋಗಕ್ಕೆ ಅದೇ ದಿವ್ಯೌಷಧಿಯಾದೀತು. ನಿನ್ನೆಗಳ ಮಡಿಚಿಟ್ಟು ನಾಳೆಗಳ ಬಿಡಿಸಿಟ್ಟು, ನಿನ್ನೆಗಳ ಮಡಿಚಿಟ್ಟು ನಾಳೆಗಳ ಬಿಡಿಸಿಟ್ಟು, ಅನ್ಯರಲ್ಲಿ ದೋಷಗಳ ಹುಡುಕುವದ ಬಿಟ್ಟು, ನಿನ್ನೆಗಳ ಮಡಿಚಿಟ್ಟು ನಾಳೆಗಳ ಬಿಡಿಸಿಟ್ಟು, ಅನ್ಯರಲ್ಲಿ ದೋಷಗಳ ಹುಡುಕುವದ ಬಿಟ್ಟು, ನಿನ್ನೆಗಳಿಂ ಕಲಿಯುತ್ತ ಗಟ್ಟಿ ಹೆಜ್ಜೆಗಳ ನಿಡುತ್ತ, ನಿನ್ನೆಗಳಿಂ ಕಲಿಯುತ್ತ ಗಟ್ಟಿ ಹೆಜ್ಜೆಗಳ ನಿಡುತ್ತ, ಅನುದಿನವೂ ಬೆಳಕಾಗು ಶ್ರೀ ವೆಂಕಟ, ಅನುದಿನವೂ ಬೆಳಕಾಗು ಶ್ರೀ ವೆಂಕಟ. ನಮಸ್ಕಾರ.